ಮಳೆಗಾಲದಲ್ಲಿ ಮಕ್ಕಳಿಗೆ ಶೀತ, ಕೆಮ್ಮು, ಜ್ವರ ಇದೆಲ್ಲ ತುಂಬ ಕಾಮನ್ ಅಲ್ವಾ? ಮತ್ತು ನಮ್ಮ ಮಕ್ಕಳು ಎಲ್ಲಿ ಕೇಳ್ತಾರೆ ಹೇಳಿ? ಯಾವಾಗಲೂ ಮಳೇಲಿ ಹೋಗಿ ಆಟ ಆಡೋದು ಅಥವಾ ಫ್ರಿಜ್ಜಿಂದ ಏನಾದರೂ ಕದ್ಕೊಂಡು ತಿಂದ್ಬಿಡೋದು, ಐಸ್ ತಿನ್ನೋದು ಇಂಥದ್ದೆಲ್ಲ ಮಾಡ್ತಾರೆ. ಅದರಿಂದಾಗಿ ಏನಾಗುತ್ತೆ? ಕೆಮ್ಮು, ಜ್ವರ ಮತ್ತು ಶೀತ ಇಂಥದ್ದೆಲ್ಲ ಆಗೇ ಆಗುತ್ತೆ. ಇದಕ್ಕೆ ಏನು ಮಾಡ್ಬೋದು ಅಂತ ಕೇಳಿದ್ರೆ, ಸಾವಿರ ಸಾಂಬಾರ್ ಸೊಪ್ಪು ಅಂತ ಹೇಳ್ತೀವಿ, ಅಥವಾ ಸಾಂಬಾರ್ ನೆಟ್ಟಿ ಅಂತ ಹೇಳ್ತೀವಿ, ಅಥವಾ ಅಜ್ವೈನ್ ಎಲೆ ಅಂತ ಕೂಡ ಹೇಳ್ತೀವಿ. ಇದನ್ನು ತಗೊಂಡು ಉಗಿಯಲ್ಲಿ ಬೇಯಿಸಬೇಕು. ಅದನ್ನು ಸ್ಟೀಮಿಂಗ್ ಮಾಡಿ ಉಗಿಯಲ್ಲಿ ಬೇಯಿಸ್ಕೊಂಡು ಅದರ ರಸವನ್ನು ಹಿಂಡಿ ಆ ರಸವನ್ನು ಒಂದು ಅರ್ಧ ಚಮಚ ಮಕ್ಕಳಿಗೆ ದಿನಕ್ಕೆ 3 ಹೊತ್ತು ಕೊಡ್ತಾ ಬಂದರೆ ಶೀತ, ನೆಗಡಿ, ಕೆಮ್ಮು, ಜ್ವರ ಇದೆಲ್ಲದರಿಂದ ಮುಕ್ತಿ ಪಡಿಬೋದು. ಇದೆಲ್ಲನೂ ಕಡಿಮೆ ಮಾಡಿಕೊಡುತ್ತೆ, ಇಮ್ಯುನಿಟಿಯನ್ನು ಜಾಸ್ತಿ ಮಾಡುತ್ತೆ, ಮತ್ತು ಶೀತ ಜ್ವರನಂತೂ ತುಂಬ ಚೆನ್ನಾಗಿ ಕಡಿಮೆ ಮಾಡಿಕೊಡುತ್ತೆ.